ಆಹಾ, ಎಷ್ಟು ಸುಂದರವಾಗಿದೆ ಈ ವಾತಾವರಣ. ಈ ವಾತಾವರಣ ನೋಡ್ತಾ ಇದ್ರೆ ನನ್ನ ಇಡೀ ಕಣ್ಣು ಸಾಲದಂತಾಗಿದೆ. ಓ ಹಕ್ಕಿ ಪಕ್ಷಿಗಳು, ನೀವೆಷ್ಟು ಸುಂದರವಾಗಿ ಹಾಡ್ತಾ ಇದ್ದೀರಿ. ಓ, ಈ ಸುಂದರವಾದ ವಾತಾವರಣ ನೋಡ್ತಾ ಇದ್ದೀರಿ, ನನ್ನ ಮನಸ್ಸು ಕೂಡ ಹೂವಿನಂತೆ ಅರಳಿ ನಿಲ್ತಾ ಇದೆ. ಆದ್ರೆ ಏನ್ ಮಾಡುದು, ಈಗ ಸಾಯಂಕಾಲ ಆಯ್ತು. ಈ ಸಮಯದಲ್ಲಿ ನಾನು ಇರಬಾರ್ದು, ಯಾಕಂದ್ರೆ ಇಲ್ಲಿ ದೆವ್ವ ಭೂತಗಳೇ ಸಾಕಷ್ಟಿದೆ. ಇಲ್ಲಿದ್ರೆ ಮುಗಿದೇ ಹೋಯ್ತು. ಓ ನಮ್ಮ ಹಕ್ಕಿ ಪಕ್ಷಿಗಳೇ, ನಾನು ಇನ್ನು ಬರ್ತೀನಿ. ನೂರಾರು ಚೊಂಬದ ಗೆಳೆಯ, ಬಂಗಾರ ಪೀಳಿಗೆಯ ಒಡೆಯ. ನೂರಾರು ಚೊಂಬದ ಗೆಳೆಯ, ಬಂಗಾರ ಪೀಳಿಗೆಯ ಒಡೆಯ. ನೀನು ಚಂದವೋ ನಿನ್ನಂತ ಚಂದವೋ, ಅಂತರಕ್ಕೆ ತುಂಬಿಕೊಂಡ ಮಾತು ಚಂದವೋ. ನೀನೇ ಚಂದವೋ ನಿನ್ನಂತ ಚಂದವೋ, ಅಂತರಕ್ಕೆ ತುಂಬಿಕೊಂಡ ಮಾತು ಚಂದವೋ. ನೂರಾರು ಚಂದದ ಗೆಳೆಯ, ಬಂಗಾರ ಪೀಳಿಗೆಯ ಒಡೆಯ. ಹಾಡು ಹೇಳುಗಳನ್ನು ಕಂಡರೆ ನನ್ನ ಮನದಲ್ಲಿ ಒಂದು ಸ್ಮೃತಿ ಕಾಣಿಸುತ್ತಿದೆ. ಅವಳನ್ನು ಹೇಗಾದರೂ ಮಾಡುವ ಕಲಿಸಲೇಬೇಕು. ಅನಕ್ಷರತ್ವವೇ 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 ಅನಕ್ಷರತ್ವವೇ.
ಇಂದು ಸಮಯದ ಹೃದಯದಲ್ಲಿ ನಾನು ಇಲ್ಲಿವರೆಗೆ ಕಲಿತು ಕನಸನ ಕಿವಿ ತುಂಬ ಕೇಳಿ ಮನ ಆನಂದಿಸುವಂತೆ ಕೇಳಿಸಿಕೊಂಡು ನವನಿನಂತೆ ನವನಿನಂತೆ ಕೋಗಿಲೆಂತೆ ಹಾಡಿದ ಹಾಡನ್ನು ಹರಿಯದ ಯೌವನ ತುಂಬಿತು ಕಾಣುತ್ತಿರುವ ಈ ಅವನ ಹೆಣ್ಣನ್ನು ದಾಕ್ಷಿಸಿಕೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಸಮಯ. ಬಂಗಾರದ ಜೀವನ ಈ ರೇಣುಕನನ್ನ ರಮಣಿಯಾಗಿ ರಂಜಿಸಿದರೆ ಇವಳಂತೆ ಬಲಿಗೂಡಿ ಎತ್ತಿ ಹಾಕಿ ದಾಕ್ಷಿಸಿಕೊಳ್ಳುವೆ ಅವನ ಸಹೋದರ ದೇಸಾಯಿಗೌಡನ ಹಣ ಆಭರಣದ ರಾಶಿಯು ಹಾಗೆ ಅಗ್ನಿದೇವ ಗಮನದಲ್ಲಿ ನಾನು ಆಟ ಆಡಿಸುವ ಆಳುಗಳು. ರೇಣುಕ, ಯಾರವರು? ನಾನೇ ನಿನ್ನ ಪಡೆದಣಿ ದೇಸಾಯಿಗೌಡನ ಫ್ಯಾಕ್ಟರಿ ಮ್ಯಾನೇಜರ್ ಅವನ ಸೋದರಿಯ ಸುರೇಂದ್ರ ಪಾಟೀಲ್. ಅರ್ಥವಾಯ್ತು. ತಾವಿಲ್ಲಿಗೆ ಬಂದ ಕಾರಣ? ಬಂದ ಕಾರಣ 18ರ ಹರಿಯನ ಯೌವನದ ಬುತ್ತಿಯನ್ನು ಒತ್ತು ಹಬಲೆಯಾಗಿ ಕೋಲವನ್ನೇ ಸುತ್ತಿ ಈ ನಿನ್ನ ಕೊರಳಿಗೆ ತಾಳಿ ಇಲ್ಲದೆ ಗೋಳಾಡುತ್ತಿರುವ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ಭೂಪತಿ ಆಗಲು ಬಂದಿರವೆ. ಮುಖ್ಯವಾದ ಮಕ್ಕಳಿನ ನಮ್ಮ ಮಗನ ಫ್ಯಾಕ್ಟರಿ ಮ್ಯಾನೇಜರ್ ಎಂದ ಮಾತ್ರಕ್ಕೆ ಬರಿವಾದ ಬಂಟನಾಗಿ ಮಾತಾಡಿ ನನ್ನ ಕಾಲಿಗೆ ಮಾಂಗಲ ಕಟ್ಟದ ಭಗವಂತ ನನ್ನ ಕೊರಳ ಮಾತಾಡಿಲ್ಲ. ಮೇಲಾಗಿ ನೀನು ಅಷ್ಟೇ ನಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಅಷ್ಟೇ. ನನ್ನೇನು ಕೂಳು ಕಾಣೋದಿಕ್ಕೆ ಹೆಣ್ಣು ಬರ್ತೀಯ? ಸೋಮನ ಆಟಗಳಿಂದ ಹೊರಟು ಹೋಗಲು ಬಂದಿಲ್ಲ ರೇಣುಕ. ನಿನ್ನೊಂದಿಗೆ ಘಟ ಸ್ವಲ್ಪವಾಗಿ ಎಡೆ ನೃತ್ಯ ಆಟ ಆಡಲು ಬಂದಿರಬೇಕು. ಹರಿಯದ ಸೌಂದರ್ಯದ ಸುಖ ಸವಿಯಲು ಬಂದಿರುವೆ. ಅದು ಈ ಜನ್ಮದಲ್ಲಿ ನಿನ್ನ ಸಾಧ್ಯ ಅಂತ ತಿಳ್ಕೊಂಡಿರೋ ಸಾಧ್ಯವಾಗದನ್ನೇ ಸಾಧಿಸಲು ಛಲಗಾರರಾಗಿ ಹೊಡೆದು ನಿಂತಿರುವ ಈ ಸುರಪತಿಯೇಂದ್ರ ಸುರೇಂದ್ರ ಪಾಟೀಲ ಅಸಾಧ್ಯ ಎಂಬುದಿಲ್ಲ ಈ ಬ್ರಹ್ಮಾಂಡದಲ್ಲಿ ಅಂದಾಗ ಕೇವಲ ಚೂಡಿ ಹಾಕಿ ಮ್ಯಾಡೇನಾದ ನೀನೇನು ಮಹಾಭಾಯಾಗಿ ದೂರ ನಿಂತು ಮಾತಾಡೋ ಶ್ರವಣವೇ ಕಾಮದ ಪಿತ್ತ ನೆತ್ತಿಗೆಳಿಸಿಕೊಂಡಿರುವ ನಿನ್ನ ಕಾಮಾಂತರಗಳನ್ನು ಹಾಕಿದ್ದು ಕೊರಳಿಗೆ ಮಾನಾಗಿ ಧರಿಸಿರುವ ಆ ಚಾಮುಂಡಿ ನನ್ನಂತ ಹೆಣ್ಣೆಂಬುದು ಮಾತ್ರ ಮರೆತಲ್ಲ ನೀನು. ಎಲ್ಲವರು ಬರೆದಿದ್ದ ಕಥೆ ಕಾದಂಬರಿ ಓದಿ ರಾಮಾಯಣ ಮಹಾಭಾರತದ ಕಥೆ ಪುರಾಣ ಕಂತೆ ಪುರಾಣ ಹೇಳಿ ಕಳೆದ ನಿನ್ನಯ ತಮ್ಮನ ಸಾಕ್ಷಿಯಾಗಿ ನನಗೆ ವಚನ ಕೊಟ್ಟರೆ ಸುತ್ತೇಳು ಹಳ್ಳಿಯ ಗುರು ಹಿರಿಯರ ಸಾಕ್ಷಿಯಾಗಿ ಆ ನನ್ನ ತಂದೆ ಗುರು ಬಸವಣ್ಣನ ಸಮ್ಮುಖದಲ್ಲಿ ಕಟ್ಟುವೆ ಕೊರಳಿಗೆ ಮಾಂಗಲ್ಯ. ಇದನ್ನು ತಿರಸ್ಸಿಸಿ ಗಂಡು ಈ ಜಗದ ಕಣ್ಣು ಎಂದು ನೀ ಹಾರಾಡಿದರೆ ಫಲಕಾರ್ಯದಿಂದ ಮೂಡಿಸುವೆ ನಿನ್ನ ಹೊಟ್ಟೆಯಲ್ಲಿ ಪಾಟೀಲ ವಂಶದ ಕುಡಿಯನ್ನು. ಭಾರತ ನಾರಿಯರ ಬಾಳಿಗೆ ಬೆಂಕಿ ಬರೆಯುವ ನೀವೊಬ್ಬ ಸಮಾಜದಲ್ಲಿರುವ ಹೇಗೆ ಗಂಡಸು? ಹೇಗೆ ಗಂಡಸು? ನಿನ್ನಂತ ನೂರಾರು ಹರಿಯದ ಬಾಲಿಯರನ್ನು ಹಣ ಆಭರಣದ ರಾಶಿಯಲ್ಲಿ ತೇಲಾಡಿಸಿ ಸತ ಆಳುವ ಅರಸನಾದ ಈ ಸುರಪತಿಯಿಂದ ಸುರೇಂದ್ರ ಪಾಟೀಲ ಮನಸ್ಸು ಮಾಡಿ ಕೆಳಗಿದ ವೀರ ಕೇಸರಿಯಂತೆ ಗರ್ಜಿಸಿದೆ ಜಿಂಕೆಯಂತೆ ಸಿರಿ ಎಲ್ಲ ಬಂದಪ್ಪಿ ಬೀಳುವೆ ನನ್ನ ಕಾಮದ ಸರ ಪಂಜರದಲ್ಲಿ. ಏನು? ನಾನು ನಿನ್ನ ಕಾಮದ ಶರಪಂಚದಲ್ಲಿ ಬೀಳಬೇಕಾ? ನಿನ್ನ ಆಸೆ ಅಂತ ಕಾಮದ ಶರ ಪಂಜರಕ್ಕೆ ಗರ್ಭ ಪಂಚ
ಬರೆದಿಟ್ಟ ಕಥೆ ಕಾದಂಬರಿ ಓದಿ ರಾಮಾಯಣದ ಮಹಾಭಾರತದ ಕಥೆ ಪುರಾಣ ಸಂತ ಪುರಾಣ ಹೇಳಿ ಕಳೆದುಕೊಳ್ಳಬೇಡ ಈ ನಿನ್ನ ತಾಳಿ ಭಾಗ್ಯವನ್ನು. ಹೆಣ್ಣಿಗೆಷ್ಟು ಸೇಡು ರೋಸ ಇರಬೇಕಾದ್ರೆ ಗಂಡಿಗಿಲ್ಲವೆಂದು ತಿಳಿದಿರುವೆ ಆ ಹೆಣ್ಣು ಸತ್ತರು ಮೇಷ ಬರದಿರುವ ನಿನಗೆ ಇಷ್ಟು ಗೊತ್ತಿರಬೇಕಾದ್ರೆ ಬೇಡ ಬೇಡ ಎಂದರು ಮತ್ತೆ ಮತ್ತೆ ಬರುತ್ತಿರುವ ಜೋಳು ಗುಂಡಿಗೆ ಪಡೆದು ಬಂದ ಈ ಗಂಡು ನಿನ್ನ ಸೀನ ಸಮೇತ ಬಿಡಲಾರೆ. ದಾರಿ ಈಶ್ವರನ ಕೊರಳಿಗೆ ದಿಟ್ಟರಾಗಿ ನರನಾಗರನಾದ ಈ ಪಾಟಿಲ ನಿನ್ನ ತಿಳಿಸಿ ಎಣ್ಣಾದಲ್ಲಿ ಧರ್ಮವನ್ನ ನೆಡುತ್ತ ಬೇಗ ಬಾ. ಈ ಪಾಟಿಲಿನ ಕೈಯಾರೆ 10 ತೊಲೆ ಚಿನ್ನದ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳು. ನಾ ಕಟ್ಟುತ್ತಾಯ ನೀನು ತೋರ್ತಿರೋ 10 ತೊಲೆ ಬಂಗಾರ ಕೇವಲ ನಾ ಮತ್ತು 10 ಚಪ್ಪಲಿಗೆ ಸಮಾನ. ಕೆಟ್ಟ ಪೂಲಬೇಕ ಉತ್ತರದ ಹಾವನೆ ಮುಗಿದು ಬಿಡುವೆ ಈ ನಿನ್ನ ಮೃದುವಾದ ದೇಹವನ್ನು. ಯಾರ ಮಾಡಿದ ಬಂದು ಬೀಳು ನನ್ನ ತಾಮದಸರ ಪಂಜರದಲ್ಲಿ ಆಸೆಗಾಗಿ ಮತ್ತೊಬ್ಬರ ಸೊತ್ತಾಗಿ ಬಿದ್ದು ಮತ್ತು ಮೀರಿ ವರ್ತಿಸಿವೆ ಆ ಬಂಡ ಹೊರಡಿ ಮಾವಿನ ಹಣ್ಣಿನಂತೆ ಮಾಗಿ ನಿಂತ ಮಾಟಗಾರತಿ ಎಣ್ಣೆ ನಿನ್ನ ಬಿಡಲಾರೆ. ಬಿಡಾಲದ ಕೈಲ ಈ ನೀಚ ಕೆಲಸಗಳಿಗೆ ಕೈ ಹಾಕುತ್ತಾರೆ ಹೊರಗುತ್ತಿರುತ್ತಾರೆ ಸಮಾಜದ ವೀರ ಗರತಿಯರು. ಸಮಾಜ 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 ಎಲ್ಲಿದೆ ನಿನ್ನ ಹಾಳು ಸಮಾಜ ಗರತಿಯರ ಸಮಾಜ ನಿನ್ನ ಗರತಿಯ ಸಮಾಜದ ಕಥೆ ಇದೆ. ದೇವರಂತ ದಂಡ ನೀತರು ನಿನ್ನರ ಸುಖಕ್ಕಾಗಿ ಕಾಡು ಕಟ್ಟಿದ ದಂಡನಲ್ಲಿ ಕೊಂದ ಪ್ರಕೃತಿ ಹೆಣ್ಣುಗಳಿಸ್ತಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹಳದಾಸೆಯಾಗಿ ತಾಳಿ ಕಟ್ಟಿದ ತಮ್ಮ ತಾಸು ಮೈದನಿಂದ ತನ್ನ ಚಪಲ ತೀರಿಸಿಕೊಳ್ಳುವ ಬಳಸು ಆಧಾರದ ಹೆಣ್ಣುಗಳಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಣ್ಣ ತಂಗಿ ಎಂದು ನಟನೆ ಮಾಡಿ ರಾತ್ರಿ ವೇಳೆಯಲ್ಲಿ ಅದೇ ಅಣ್ಣನ ತಂಗಿಯೊಂದಿಗೆ ವಾಳೆಯನ್ನು ಮಗುವಿಗೆ ಜನ್ಮ ನೀಡಿದ ದಂಡ ರಂಡಿಯಷ್ಟಿಲ್ಲ ಈ ನಿನ್ನ ಹಾಳು ಕಲಿಯುಗದಲ್ಲಿ ಅಂದಾಗ ಎಲ್ಲಿ ಬಂದು ಒದಗುತ್ತಾರೆ ಈ ನಿನ್ನ ಹಾಳು ಸಮಾಜದಲ್ಲ. ಅಷ್ಟಲ್ಲರೇನುವ ಅಣ್ಣ ತಮ್ಮಂದಿರ ರಕ್ತವನ್ನು ಬಳಸಿ ಶತ್ರುವಿನ ಬೆಲೆಯಲ್ಲಿ ಮತ್ತೆ ಮತ್ತೆ ಸೂಳಿಯಾಗಿ ಬಿದ್ದ ನಿನ್ನಂತ ಸೋಗಲಾಡಿ ಹೆಣ್ಣುಗಳಿಸಿಲ್ಲ ಈ ನಿನ್ನ ಕಲಿಕಾಲದ ಕಂಪ್ಯೂಟರ್ ಯುಗದಲ್ಲಿ. ಆಗ ಎಲ್ಲಿ ಬರ್ತಾರೆ ಈ ನಿನ್ನ ಮಾನಭಂಗದ ಜನರು. ಭಾರತ ನಾರಿಯರ ಬಾಳಿಗೆ ಈ ರೀತಿಯಾಗಿ ಮಾತಾಡ್ತಾ ಇದೆಯಲ್ಲ ನಿನ್ನ ತಾಯಿನ ಹಾಕನ ಮೇಲೆ ಹೋಗ್ತಿರ್ಬೇಕಲ್ಲ. ಕೆಟ್ಟ ಸುಳ್ಳು ಹೇಳುತ್ತ ಕರೆಸಿ ಆದರೆ ಮುಗಿದು ಬಿಡುವೆ ನಿನ್ನ ಮೃದುವಾದ ದೇಹವನ್ನು ಬಡಿಯಾರ ಮಾಡದೆ ಬಂದು ಬಿಡು ಈ ಪಾಟಿಲಸರ ಪಂಜರದಲ್ಲಿ. ರಣ ಹೇಳಿ ಪಾಟೀಲ ಮೊದಲು ಕೈ ಬಿಡುವ ಶ್ರೀಮಂತ ಕುಮಾರಿಯನ್ನು. ಜಮದಗ್ನಿ ನನ್ನ ಪ್ರೇಮ ಸಮ್ಮೇಳನದಲ್ಲಿ ಸರ್ಪದಂತೆ ಸಾಗಿ ಬಂದ ನೀನಾಗಲೇ ಬರಬೇಕಾರಿ. ನಿಮ್ಮಂತ ಕಟಕ ಶ್ರೀಮಂತ ಖಂಡಿತರು ಸಿದ್ಧರಾಗಿ ಬಂದಿರುವ ಶಿವರಾಜ ಜಮದಗ್ನಿ. ಜಮದಗ್ನಿಯ ಬಯಲಿಗೆ ಈ ನಾನಲ್ಲದೆ ನಿಮ್ಮಂತ ಕಾಮಾಂಧ್ರ ಪ್ರಾಣ ತೆಗೆದು ಬಂದ ನಾನೊಂದು ನಿಮ್ಮ ಪಾಲಿನ ಹುಲಿ. ಹುಲಿ ಕೂಳಿಗೂ ಗತಿ ಇಲ್ಲದ ಬಡ ಬಿಕಾರಿ. ನೀನು ನನಗೆ ಎದುರಾಗಿ ನೀವು ಯಾಕೆ ಹೋಗ್ತೀರ ಕೂಳೆಯ ಮಗನೇ? ಬಾಯಿ ಮುಚ್ಚಿ ಹೇಳಿಯೇ ನಿನಗೆ ಎದುರಾಗಿ ನಿಲ್ಲುವುದು ಅಷ್ಟೇ ಅಲ್ಲ ಬಡ ಭಿಕಾರಿಯನ್ನು ಸಕ್ಕಿನಿಂದ ಮಾಡುತ್ತಿರುವ ನಿಮ್ಮಂತ ಸಕ್ಕಿನ ಶ್ರೀಮಂತರಿಗೆ ನಾನು ಹೀಗೆ ನಿಲ್ಲುತ್ತೇನೆ. ಏ ಪಾಟೀಲ, ಈ ಜಮದಗ್ನಿ ತನ್ನ ಪರತನದ ಬೇಗೆ ನರಿದು ಒಂದು ಸಲ ಸೇರಿದ ಸಲ ಬೇಗದಲ್ಲಿ ಸಾಗಿದರೆ ಹೇಳಿಯದ ನಿನ್ನ ಗತಿ ನನ್ನ ಸೇರಿನ ಕಿಡಿಗೆ ಆಹುತಿ. ಜಮದಗ್ನಿ ಈ ಪಾಟಿನ
ಇತಿಹಾಸ ತಿಳಿದು ನಿಂತರೆ ಈಗ ನಿನ್ನ ದಟ ಹುಡುವುದು ಖಂಡಿತ. ಕಟ ಬಿದ್ದರು ಹಠ ಸಾಧಿಸೇ ಹಗಲಿರುಳು ನ್ಯಾಯ ನೀತಿಗಾಗಿ ಹೋರಾಡಿ ಮುತ್ತೈದರಿಗೆ ಮುಖ್ಯ ಸ್ಥಾನ ಕೊಡಿಸಲು ಈ ಭಾರ ತಾಂಬೆಯ ಉದರದಲ್ಲಿ ಹುಟ್ಟಿ ಬಂದಿರುವೆ ಈ ನನ್ನ ಗಂಡುಗಳೊಂದಿಗೆ. ಅದರಲ್ಲೂ ನನ್ನ ಮುಂದಿನ ಗರಿತೆಯನ್ನು ಕೆಳಕಟ್ಟರುವೆ ಅಂದಾಗ ನಿನ್ನನ್ನು ದುರ್ಗಮ್ಮನ ಹಲಕೆ ಕೊಡಲು ಓಡಾಡಿಸಿಕೊಂಡಿದ್ದು ನಿನ್ನದೇ ಬಿಸಿ ರಕ್ತ ಕುಡಿದು ಮರಣದ ಬೀಜೆಯನ್ನು ಎರಿದು ನನ್ನ ಪ್ರಾಣ ತ್ಯಾಗ ಮಾಡಿ ನಿಲ್ಲುವೆ ನಿನ್ನದರಲ್ಲಿ ಟಂಕ ಕಟ್ಟಿ. ದೇಶಮದಕ್ಕೆ ಇವನೇನು ನಿನ್ನ ಮನೆ ಹೆಣ್ಣಲ್ಲ, ಸುಮ್ಮನೆ ಹೊರಟು ಹೋಗುವುದಿಲ್ಲ. ಅಸಹಾಯಕ ಸ್ಥಿತಿಯಲ್ಲಿರುವ ಹೆಣ್ಣನ್ನು ನಿನ್ನ ಕೈಲಿ ಕೊಟ್ಟು ಹೋಗಲು ನಾನೇನು ಹೇಳಿಯಲ್ಲ ಪ್ರಭುಣ. ಈ ಹೆಣ್ಣು ಅಷ್ಟೇ ಅಲ್ಲ, ಕಷ್ಟದ ಕಣ್ಣೀರಿನಲ್ಲಿ ಕಷ್ಟವಿತ್ತಿರುವ ಅಪರಿಯದ ಹೆಣ್ಣು ಏನನ್ನು ಆಗಿರಲಿ ಅವರನ್ನು ಕೆಳಕಲು ಮುಂದಾಗುತ್ತಿರುವ ನಿಮ್ಮಂತ ಧಾರ್ಮಿಕ ವ್ಯಾಘ್ರವ ಎತ್ತರ ಕುಡಿಯುವುದು ಅದೆಲ್ಲವೂ ನರಿಯದೇ ಬೇಕೆ. ನೀನಾದರೆ ಹೊರಗಂಡು ತೆಗೆಯುವ ಕೈ ಹಿಡಿಯಲು ಹೇಳಿ ಗಂಡಸೆ, ಪುಂಡ ಪ್ರಚಂಡಂತೆ ಹೊಗಳಬೇಡ. ನಿನ್ನ ಪುಂಡ ಪ್ರಚಂಡನಂತೆ ಹೊಗಳಿದರೆ ನಿನ್ನ ಗಂಡದೆ ಎಂಬ ಪುಂಡತನದ ಎಡೆಯಲ್ಲಿ ತಿದ್ದರೆ ಬಂದು ತಡೆಯಲಿ ಈ ಕರ್ಮವೀರನನ್ನು. ಸುತ್ತೇಳಿಗೆ ಗುರು ಹಿರಿಯರ ಸಾಕ್ಷಿಯಾಗಿ ಕೇವಲ ಮೊದಲಿನ ಹಿಂದಿನ ಚರಿತ್ರೆ ಇತಿಹಾಸದ ಬಾಳ ಪುಟವನ್ನು ನೀವು ಯಾರು ಎನ್ನುವುದು ಮರೆತು ಸಾಕು ಸಹೋದರರಾಗಿ ನಮ್ಮಂತವರಿಗೆ ಸಡ್ಡು ಹೊಡೆದ ನೀಡುವ ನೀನೊಬ್ಬ ಶೂರಸರದಾರನೇ. ಪಾಟೀಲ ಲೇ ಪಾಟೀಲ, ಮಲಗಿರುವ ಕಾಲಿಗೆ ಸರ್ಪದ ಎಡೆತುವುದು ಎಬ್ಬಿಸಿ ಬಿಟ್ಟು ಯಾರಿಗೆ ಗಾಯಗೊಂಡ ನನ್ನ ತಂದೆ ತಾಯಿ ಕತ್ತು ತೆಗೆದವನ್ ಯಾರಿಯಾಗಿದೆ ಅವರನ್ನು ದರ ಎಳೆದು ತಂದು ನಮ್ಮೂರ ಬಾಳಿಗೆ ಬಗೆಯಲ್ಲಿ ಕಟ್ಟಿ ಅವರ ರುಂಡ ತೆಗೆದು ಆ ರುಂಡಕ್ಕೆ ನಾನು ಮೆಟ್ಟು ಆಗಲಿಸಿದೆ. ಗಂಡು ಹುಲಿಗಳ ಗದ್ದರುವುದು ಗೆದ್ದ ಗಂಡು ಹುಲಿ ನಾನಾಗುವೆ. ಒಂದು ವೇಳೆ ನೀನಾಡಿದ ಮಾತು ಸುಳ್ಳಾಗಲಿ ನನ್ನ ತಂದೆ ಶ್ರೀ ಕಳಗೊಂಡ ಬಸವೇಶ್ವರ ಸಾಕ್ಷಿ ನಿನ್ನ ಗಂಟಲ ಕೊಳವೆಯನ್ನು ಹರಿದು ನಿನ್ನ ರಕ್ತ ಸುಸಿ ಈ ನಾಡಿನ ಮುತ್ತೈದ ಪಾದ ತೋರಿಸದಿದ್ದರೆ ನನ್ನ ಹೆಸರು ಜಮದಾಕಿನೇ ಅಲ್ಲ. ಬರೆದಿಟ್ಟುಕೋ ಈ ಮಾತನ್ನು ನಿನ್ನ ಹಣೆಯ ಬರದಲ್ಲಿ. ಸುತ್ತೇಳು ಹಣಿಗೆರೆಸಿ ಮಾತೆನಿಸಿಕೊಂಡಿರುವ ಆ ನನ್ನ ಸಹೋದರ ಮಾವತೆ ತಾಯಿಗೌಡನ ಬೆಂಬಲ ನನಗಿರುವಾಗ ನನಗೆ ಯಾರ ಭಯವಿಲ್ಲ. ಇಂದು ಇವಳನ್ನು ನನ್ನಿಂದ ರಕ್ಷಿಸಿದ ಮಾತ್ರಕ್ಕೆ ನೀನೇನು ದೊಡ್ಡ ಶೂರಸರದಾರೆಂದು ತಿಳಿಬೇಡ. ಇದನ್ನು ಕೇಳಿ ನಾನು ಈಗ ತೀರಿಸಿಕೊಳ್ಳದಿದ್ದರು ಮುಂದೆ ಶಿವನಾಗ ಕವಿಕಿರಣ ಹಂಪಿ ಹೋಳಿ ಬಸುಕುಮಾರ ಎನಿಸುತ್ತಿರುವ ಗಂಗದ ಗುಡಿ ನಾಟಕದ ಪ್ರಯೋಗದಲ್ಲಿ ಚಕ್ರವರ್ತಿ ಎಂಬ ನಾಯಕನಾಗಿ ನಿನ್ನ ಸ್ಥಿತಿಗೆ ಕಟ್ಟಿ ಮಗನೇ ಸುರುಗಾಡಕ್ಕೆ ತಳಿಸದಿದ್ದರೆ ನನ್ನ ಹೆಸರು ಸುರಲೋಕದ ಸುರೇಂದ್ರ ಪಾಟೀಲನೇ ಅಲ್ಲ. ಹೋಗಲೇ ಹೋಗು. ಅದೇ ಗಂಧದ ಗುಡಿಯ ನಾಟಕದ ಪ್ರಯೋಗದಲ್ಲಿ ನಿನ್ನ ನೀ ಪೃಥ್ವಿಯಿಂದಲೇ ಪರಲೋಕಕ್ಕೆ ಕಳಿಸಲು ಪರಮ ಶಿವನೆಂಬ ಹೀರೋ ನಾನಾಗಿ ಬಂದು ಈ ನಿನ್ನ ದೇಹ ಮೆಟ್ಟಿ ಮುರಿಯುವುದೇ ನನ್ನ ಗುರಿ. ಏನಮ್ಮ ತಾವು ಈ ಹೊತ್ತಿನಲ್ಲಿ ಮನೆಯಲ್ಲಿ ಕುಳಿತು ತುಂಬಾ ಬೇಸರವಾಗಿತ್ತು. ಅದಕ್ಕೋಸ್ಕರ ವಾಯುವರಕ್ಕಂತ ಬಂದಿದ್ದೆ. ಅಷ್ಟರಲ್ಲಿ ಈ ಕಾಮುಕನ ಕೈಯಲ್ಲಿ ಸಿಕ್ಕಾಕೊಂಡು ಬಿಟ್ಟೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಕಾಪಾಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಓಹೋ, ನೀನ ಈ ಊರಿನ ಆಗರ್ಭ ಶ್ರೀಮಂತ ದೇಸಾಯಿಗಳ ತಂದೆ ನೇಣಕ ನಿನ್ನ ಮೇಲಿನ ನಿನ್ನ ಮಾವನ ಕಾಮನ ಕಂಡು ಇರಲಿ ಬರ್ತೇನೆ. ನೀನು ಶ್ರಮದಲ್ಲಿ ನೀನಿಲ್ಲು ನೋಡಿ. ಈ ನಿಮ್ಮ ನಡೆ ನುಡಿ ಧೈರ್ಯ ಸಾಹಸವನ್ನು ನಾನು ತುಂಬನೇ ಮೆಚ್ಕೊಂಡು ಬಿಟ್ಟಿದ್ದೇನೆ. ಅಂದರೆ ನಿಮ್ಮ ಕೈ ಹಿಡಿಯಬೇಕೆಂದು ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ಚೇ ಆ ಗರ್ಭ ಶ್ರೀಮಂತ ದೇಸಾಯಿಯವರ ತಂಗಿಯನ್ನು ಕೈ ಹಿಡಿಯುವ ಶಕ್ತಿ ನನಗೆಲ್ಲಿದೆ. ಮೇಲಾಗಿ ನಿಮ್ಮಣ್ಣ ನಾನು ಆ ಜನ್ಮವೇರಿಗಳು. ಅದರಲ್ಲೂ ನಾವು ಬಡವರು, ನೀವು ಶ್ರೀಮಂತರು. ನಿಮಗೂ ನಮಗೂ ಎಲ್ಲಿ ಹೊಂದಾಣಿಕೆ? ಚಂದ್ರನು, ದಯವಿಟ್ಟು ಆ ರೀತಿ ಎಲ್ಲ ಮಾತನಾಡಬೇಡಿ. ನೀವು ನೋಡಿ, ನೀವು ನನಗೆ ಕಾರ್ಯ ಭಾಗ್ಯ ಕರುಣಿಸಿಕೊಡಿ ಅಂತ ನಿಮ್ಮ ಕಾಲಿಡಿದು ಬೇಡಿಕೊಳ್ತೀನಿ ನಾನು.
ಎದ್ದೇಳು ರೇಣುಕ, ಎದ್ದೇಳು. ಈ ಕಾಮದೇವತೆಯ ಸಮ್ಮುಖದಲ್ಲಿ ನಿನ್ನನ್ನು ನನ್ನ ಬಾಳ ಜ್ಯೋತಿಯನ್ನಾಗಿ ಮನಸಾರ ಸ್ವೀಕರಿಸಿದ್ದೀರಿ. ಎಲ್ಲಿ ನಗು ನಗುತ್ತಾ ಹಾಡೋದು ಪ್ರೇಮ ಗೀತೆಯಲ್ಲ. ಆಯ್ತು ರಾಜ. ನನ್ನೊಲವೇ ನನ್ನ ಚೆಲುವೆ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೇ ನನ್ನ ಸನಿಹಕ್ಕೆ.
ಎಂದಿಗೂ ಒಂದಂತೆ ಸೌಂದರ್ಯ ಸುರಸುಂದರಿ ಸುರಲೋಕದ ಸುತ ನಮಗಾಗಿದೆ ಜಗತ್ತೋವಿಲೆ ಇದು ಹಾಡಿದೆ. ಚಿನ್ನ ಚಿನ್ನ ಹೇಳು ಏನು ಏನು ಏನಿಲ್ಲ ಶ್ರೀಮಂತನಾದ ಕೊಡಿ ಅಯ್ಯ ಅವನ ಪೇಪರ್ ನಾಚಿ ಬರ್ತದೆ ಅವಾಗ ಜಗದೀಶ ಮುಖಿ ಸಿಹಿ ಮುತ್ತಿ ಮಾತಾಡಿಕೆ ಈ ಭಾರತದ ಸನಿಹಕ್ಕೆ ಈ ಭಾರತದ ಸನಿಹಕ್ಕೆ ಜಮದಗ್ನಿ ಈ ವಿಷಯ ಸ್ವಲ್ಪ ದಿನ ಗುಟ್ಟಾಗೆ ಇರಲಿ ಹಾಗೆ ಮಾಡ್ತೀನಿ